Meet my lovely husband Amit, fashion designer. Hello. Oh my god! I can't believe this! Nang nambake aagtilla. Nanage nambake aagtilla. Nan kannalle kamala itkondu lokanella haldi antide. Adre obba yavattu ond prapancha alla anta Amit sikmelene gottagiddu. On Preeti nan life ne change maadibittu. Thanks to that love. ರೇಣು ಆತುರಪಟ್ಟು ತನ್ನ ಪ್ರಾಣನೇ ಕಳ್ಕೊಂಡ್ಬಿಟ್ಲು. ಆ ವಯಸ್ಸೇ ಹಾಗೆ, ಇಟ್ ಪ್ರೊವೋಕ್ಸ್ ಟು ಮೇಕ್ ಮಿಸ್ಟೇಕ್ಸ್. ಅವ್ರ ತಂದೆ ಅವ್ರ ನೆನಪಿಗೋಸ್ಕರ ಅವ್ರ ಹಳ್ಳಿಲಿ ಒಂದು ಆಸ್ಪತ್ರೆ ಕಟ್ಸಿದ್ದಾರಂತೆ. ಲೆಟ್ ಹರ್ ಸೋಲ್ ರೆಸ್ಟ್ ಇನ್ ಪೀಸ್. ಕೊನೆಗೆ ನೀನೇ ಜಾಸ್ತಿ ಕೊಡ್ತಿದ್ದು. ಹಾಯ್, ಒಂದ್ ನಿಮಿಷ ಬಂದೆ ಅಕ್ಕ. ಓಕೆ. ಹಾಯ್. ಆಮೇಲೆ ಇನ್ಫೋಸಿಸ್ ಅಲ್ಲಿ ಕೇಳ. ಚಂಚಲಾ. ಯೆಸ್ ಸರ್. ನೈಸ್ ಟು ಸೀ ಯು ಹಿಯರ್. ಮೀ ಟು ಸರ್. ಗುಡ್. ಯಾವಾಗ ಬಂದೆ? ತುಂಬಾ ಹೊತ್ತಾಯ್ತು. ನೀವೇನ್ ಸರ್ ಲೇಟು? ಹೀಗೆ ಒಂದು ಸಣ್ಣ ಪ್ರಾಬ್ಲಮ್ ಸಾಲ್ವ್ ಮಾಡಿ ಬರಕ್ ಲೇಟ್ ಆಯ್ತು. ಯಾವ್ದಾದ್ರು ಹುಡುಗಿ ಲವ್ ಲೆಟರ್ ಕೊಟ್ಲಾ? ಅದೆಲ್ಲ ಇದ್ದಿದ್ದೆ, ಆದ್ರೆ ಈಗ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ. ಏಜ್ ಆಯ್ತಲ್ಲ. ಪ್ರೋಗ್ರಾಮ್ ಶುರು ಆಯ್ತು ಅನ್ಸುತ್ತೆ. ನಾನು ಸ್ಟಾಫ್ ರೂಮ್ ಹೋಗಿ ಬರ್ತೀನಿ. ಸೀ ಯು ಲೇಟ. ಓಕೆ ಸರ್. ಸಾರಿ ಚಂಚಲಾ,
ನಿನ್ನ ಎಲ್ಲಾ ನೆನಪುಗಳು ನನ್ನ ಹಾಡುಗಳಲ್ಲಿ ಮಾತ್ರ ಉಳಿದಿವೆ. ಇಲ್ಲಿಲ್ಲ, ನೀನೇ ತಾನೇ ಹೇಳಿದ್ದು ಮರೆತು ಬಿಡು ಅಂತ. ಸಾರಿ. ಘರಿಗೆ ನನದು ನನದು ಈ ಘರಿಗೆ ಚಾರುವ ಕಂಬನಿ ಜಾರಲು ಬಿಟ್ಟು ಸುಮ್ಮನೆ ಹಾಗೆ ಕೂತಿರುವೆ. ಐ ಲವ್ ಯು, ಐ ಲವ್ ಯು. ನಾನು ಎಲ್ಲೇ ಹೋದರೂ ಜನ ನನ್ನ ಒಂದೇ ಪ್ರಶ್ನೆ ಕೇಳ್ತಾರೆ, ನೀವಿಷ್ಟೊಂದು ಟ್ರ್ಯಾಜಿಡಿ ಫೀಲ್ ಇರೋ ಸಾಂಗ್ ಮಾಡ್ತೀರಲ್ಲ, ನೀವೇನು ಡಿಸಪಾಯಿಂಟೆಡ್ ಲವರ ಅಂತ. ನಾನು ಇದುವರೆಗೆ ಇಲ್ಲ ಅಂತಲೇ ಹೇಳ್ತಿದ್ದೆ, ಆದರೆ ಇವತ್ತು ಹೇಳ್ತಿದ್ದೀನಿ. ಹೌದು, ನಾನೊಬ್ಬ ಭಗ್ನ ಪ್ರೇಮಿ. ಎಸ್, ಐ ಆಮ್ ಅ ಡಿಸಪಾಯಿಂಟೆಡ್ ಲವರ್. ಇಷ್ಟು ದಿನ ಅವಳನ್ನ ಮರೆಯೋದಕ್ಕೆ ಪ್ರಯತ್ನ ಪಟ್ಟು ಪಟ್ಟು ಕೊನೆಗೆ ಈ ದಿನ ಈ ಸಮಾರಂಭದಲ್ಲಿ ಗೆದ್ದಿದ್ದೀನಿ. ಎಸ್, ನಾನು ಮತ್ತೆ ಪ್ರೀತಿಲಿ ಬಿದ್ದಿದ್ದೀನಿ. ಐ ಹ್ಯಾವ್ ಫಾಲನ್ ಇನ್ ಲವ್ ಅಗೇನ್. ನಾನು ಇಷ್ಟಪಟ್ಟಿರೋ ಹುಡುಗಿ ನಿಮ್ಮ ಜೊತೆ ಈ ಗುಂಪಿನಲ್ಲೇ ಇದ್ದಾಳೆ. ವಿತ್ ಯೋರ್ ಪರ್ಮಿಷನ್, ನಿಮ್ಮ ಎದುರಿಗೆ ನಾನು ಅವಳಿಗೆ ಪ್ರಪೋಸ್ ಮಾಡಬೇಕು ಅಂತಿದ್ದೀನಿ. ಈ ಪ್ರಪಂಚದಲ್ಲೇ ಯಾರು ಪ್ರೀತಿಸದೇ ಇರುವಷ್ಟು ನಾನು ನಿಮ್ಮನ್ನು ಪ್ರೀತಿಸ್ತೀನಿ. ಐ ಲವ್ ಯು ಮೋರ್ ದನ್ ಎನಿ ಒನ್ ಇನ್ ದಿಸ್ ಹೋಲ್ ಯೂನಿವರ್ಸ್.
ನಿಮ್ಮ ಪ್ರೀತಿಗೆ ನಮ್ಮ ಸಮ್ಮತಿ ಇದೆ. ನಮ್ಮ ಸಮ್ಮತಿಯೂ ಇದೆ. ಮೊಗ್ಗಿನ ಮನಸ್ಸಲ್ಲಿ ಹುಟ್ಟಿದ ಪ್ರೀತಿ ಹೂವಾಗಿ ಅರಳಿದ ನಂತರವೂ ಉಳ್ಕೊಂಡಿದೆ ಅಂದ್ರೆ ನಿಜಕ್ಕೂ ಇದು ಟೈಮ್ ಟೆಸ್ಟೆಡ್ ಟ್ರೂ ಲವ್. ಆದ್ರಿಂದಲೇ ನಾವು ಅದಕ್ಕೆ ತಲೆಬಾಗಿದ್ದೀವಿ. ಮೊಗ್ಗಿನ ಮನಸ್ಸುಗಳೇ, ಪ್ರೀತಿಯ ಬೆನ್ನತ್ತದಿರಿ, ತಾನಾಗೇ ಹುಟ್ಟುವ ಗಳಿಗೆಗಾಗಿ ತಾಳ್ಮೆಯಿಂದ ಕಾಯಿರಿ.